ಗುಡ್ ಮಾರ್ನಿಂಗ್ ಮುಂಜಾನ ಗುಡ್ ಮಾರ್ನಿಂಗ್ ಬನ್ನಿ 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 ಬೆಳಿಗ್ಗೆ ಎಲ್ಲರೂ ಬೇಗ ಬನ್ನಿ ಅಂತ ಹೇಳಿದ್ರಲ್ಲ ದೊಡ್ಡ ವ್ಯಕ್ತಿನ ಪರಿಚಯ ಮಾಡ್ತೀನಿ ಅಂತ ಹೇಳಿ ಯಾರವರು ಏನಣ್ಣ ಅಂತ ವಿಶೇಷ ಬೆಳಿಗ್ಗೆ ಬೆಳಿಗ್ಗೆ ನೀವೇ ಇಷ್ಟೊಂದು ಎಕ್ಸೈಟ್ ಆಗಿದ್ದೀರಾ ಅಂದ್ರೆ ಅಂತ ದೊಡ್ಡ ವ್ಯಕ್ತಿನವರು ಹೌದು ಆತ ಬಹಳ ದೊಡ್ಡ ಮನುಷ್ಯ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬಂದ್ಬಿಡ್ತಾನೆ ಅಷ್ಟರಲ್ಲಿ ನಾನು ನಿಮ್ಗೊಂದು ಕತೆ ಹೇಳ್ಬೇಕು ಬನ್ನಿ ಕೂತ್ಕೊಳ್ಳಿ ನಿಮ್ಗೆಲ್ಲ ನನ್ನ ಮಗನ ಬಗ್ಗೆ ಗೊತ್ತೇ ಇಲ್ಲ ಏನಪ್ಪ ರಾಜೇಶ ನೀನ ಒಳ್ಳೆ ಹುಡುಗ ಅನ್ಕೊಂಡಿದ್ದೆ ಅಲ್ಲ ಕಣಯ್ಯ ಆ ಹುಡುಗನ್ ಈಗ ಹೊಡೆದ್ ಕಳ್ಸಿದ್ಯಲ್ಲ ಸರಿನಾ ಅಲ್ಲಪ್ಪ ನಿಮ್ ತಂದೆ ತಾಯಿ ಎಷ್ಟು ಒಳ್ಳೆ ಜನ ನಿಂತ ರೊಟ್ಟೆ ಲುಟ್ಟಿ ಯಾಕಲಪ್ಪ ಇಂತ ಕೆಲಸ ಮಾಡ್ತೀರಾ ನೆನ್ನೆ ಬೆಳಗ್ಗೆ ರಾಜೇಶ ಇವತ್ ನಿನ್ ಲೈಫ್ ಅಲ್ಲಿ ಯಾವತ್ತು ಮರೆಯಲಾಗದ ಮೋಸ್ಟ್ ಮೆಮೊರೇಬಲ್ ಡೇ ಕಣ ಇವತ್ ನೀನ್ ಮಾಡಕೊಟ್ಟಿರೋ ಕೆಲಸ ಒಳ್ಳೇದೋ ಕೆಟ್ಟದೋ ಡು ನಾಟ್ ಬೋದ್ ಬಟ್ ಎಕ್ಸ್ಪೀರಿಯನ್ಸ್ ಇಸ್ ಮೋಸ್ಟ್ ಇಂಪಾರ್ಟೆಂಟ್ ಬಟ್ ಒನ್ ಥಿಂಗ್ ಇದುವರೆಗೂ ನಿನ್ ಟೀಮ್ ನ ನೀನೇ ಲೀಡ್ ಮಾಡಿದ್ಯಾ ಇವತ್ತು ಅಷ್ಟೇ ನೀನೇ ಮುಂದೆ ಇರಬೇಕು ಬಿಕಾಸ್ ಯು ಆರ್ ದ ಬಾಸ್ ಕಮ್ ಆನ್ ಟೇಕ್ ಕರೇಜ್ ಅಂಡ್ ಗೋ ಅಹೆಡ್ ಅಣ್ಣ ಹಾಸ್ಪಿಟಲ್ ಹೋಗಕ್ಕೆ ರೆಡಿನಾ ಏ ಹೋಗೆ ಏ ರಾಜೇಶ ಇವತ್ತು ಅಲ್ಲಿ ಇಲ್ಲಿ ಸುತ್ತಾಡಕ್ ಹೋಗ್ಬೇಕೇನ ನೀನು ಅಲ್ಲಿ ನಿಮ್ ತಾತಂಗ್ ಹುಷಾರಿಲ್ಲ ಅಂತೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ ಬೆಳಗ್ಗೆನೆ ಹೋಗಿ ನೋಡ್ಕೊಂಡ್ ಬರೋಣ ಅಂತ ರಾತ್ರಿನೆ ಹೇಳಿರ್ಲಿಲ್ವಾ ಸಾರಿ ಮಮ್ಮಿ ಇವತ್ತು ನನಗೆ ಇಂಪಾರ್ಟೆಂಟ್ ಕೆಲಸ ಇದೆ ನಾನು ಬರಕ್ಕಾಗಲ್ಲ ಡ್ಯಾಡಿ ಜೊತೆನೆ ಓಡ್ ಬನ್ನಿ ಮಮ್ಮಿ ನೀನ್ ಇತ್ತೀಚೆಗೆ ಮಾಡ್ತಿರೋ ಇಂಪಾರ್ಟೆಂಟ್ ಕೆಲಸಗಳು ಏನು ಅಂತ ನಮಗೆ ಗೊತ್ತಿಲ್ವಾ ನೀನ್ ಯಾವಾಗ ತಾನೇ ನಮಗ್ ಬೆಲೆ ಕೊಟ್ಟಿದ್ಯಾ ಹೇಳು ವಾಟ್ಸಪ್ ಎಲ್ಲಿಗ ಸವಾರಿ ವಾಲ್ಟಿಯರ್ ಆಗಿದೆ ಇವತ್ ಯಾವ ಘನಕಾರ್ಯ ಸಾಧಿಸಕ್ ಹೊರಟಿದ್ದೀರಾ ಸರ್ ಯಾರೋ ನೀವು ನನ್ನ ಸ್ಟೇಟ್ ಅಲ್ಲಿ ನನ್ನೇ ಅಡ್ಡ ಹಾಕಿದ್ದೀರಾ ನಾವ್ ಯಾರು ಅಂತ ಆಮೇಲೆ ಹೇಳ್ತೀವಿ ಮೊದಲು ನಿನ್ ಮೈಗೆ ಹೇಗಿದೆ ಅಂತ ಹೇಳು ಇತ್ತೀಚೆಗೆ ನಿನ್ ಮೈಗೆ ಸಿಕ್ಕಾಪಟ್ಟೆ ಕೊಬ್ಬು ಜಾಸ್ತಿ ಆಗಿದೆ ಏನ್ ಮಾಡ್ತೀಯಪ್ಪ ನಿನ್ ಪೊಸಿಷನ್ ಆಗಿದೆ ನಿನ್ ಕೊಬ್ಬನ ಸ್ವಲ್ಪ ಕಮ್ಮಿ ಮಾಡೋಣ ಅಂತ ಯಾರ ಹತ್ರ ಮಾತಾಡ್ತಾ ಇದ್ಯಾ ನಾನ್ ನಿಮ್ಮನ್ ನೋಡ್ತಾ ಇರೋದ್ ಇಲ್ಲಿದೆ ಮೊದಲು ಸುಮ್ನೆ ಆಚೆ ಹೋಗ್ಬಿಡ್ರಿ ಇಲ್ಲ ಅಂದ್ರೆ ನಾಯಿಗಳನ್ನ ಬಿಟ್ಟು ಇಬ್ರು ಬಾಡಿ ಡ್ಯಾಮೇಜ್ ಮಾಡಿಸ್ಬಿಡ್ತೀನಿ ಯಾಕೆ ನಿನಿಂಗ್ ಮೀಟ್ರ್ ಇಲ್ವಾ ನಿನ್ಗಿಂತ ಕೆಟ್ಟ ಪ್ರಾಣಿನಾದು ಇವನು ಗ್ರೂಪ್ ಅಲ್ಲಿ ಇದ್ದಾಗ ಮಾತ್ರ ಹಾಕೊಂಡು ಹುಡುಗೋದು ಒಂಟಿಯಾಗಿದ್ದಾಗ ಒದಿಸ್ಕೊಂಡು ಹೋಗ್ತಾನೆ ನೋಡಿ ನೀವ್ ಯಾರು ಅಂತ ನನಗ್ ಗೊತ್ತಿಲ್ಲ ಬೇಡ ಆದ್ರೆ ತಾವ್ ಯಾರು ತಮ್ ಬ್ಯಾಕ್ ಗ್ರೌಂಡ್ ಏನು ದಿನ ಬೆಳಗಿಂದ ಸಂಜೆವರೆಗೂ ನೀವೇನೇ ನಲ್ಕ ಕೆಲಸ ಮಾಡ್ತೀರಾ ಅಂತ ನಮಗ್ ಗೊತ್ತು ಮೊನ್ನೆ ಬೆಳಗ್ಗೆ ಜಿಮ್ ಮುಗಿಸ್ಕೊಂಡು ಕೇಣಿ ಲೇಔಟಿಂದ ಬರ್ಬೇಕಾದ್ರೆ ನೀವೆಲ್ಲ ಏನ್ ಮಾಡಿದ್ರಿ ಅಯ್ಯೋ ಗುಲ್ಡನ್ ಮಗನೇ ಏಯ್ ಸಹಾಯಕ್ಕೆ ನನ್ನ ಗಾಡಿನೇ ಬೇಕಾಗಿತ್ತೆ ನನೇ ಬರ್ರ ಅವತ್ತು ಕಾಲೇಜ್ ಹತ್ರ ಇರೋ ಎಟಿಎಂ ಅಲ್ಲಿ ಏನ್ ಮಾಡಿದೆ ಇರ್ರಿ ನಾವ್ ಕೀ ಹಚ್ಚಿವಲ್ಲ ಇಲ್ಲಿ ಯಾರ್ಗೆ
ಅದಿರ್ಲಿ, ಇವತ್ತಿನ ಮಹಾ ಎಪಿಸೋಡ್ಗೆ ನಿನ್ನೆ ಸ್ಕ್ರೀನ್ ಪ್ಲೇ ರೆಡಿ ಮಾಡಿದ್ರಲ್ಲ, ಏನದು? Who are you to order me? Hello, excuse me, just go to hell. Aita, nin last attempt to failure agoita. Ig naan helidarine sari. Guys, are you ready for this? Nodra, you nailed dang maadibidodu bahala sulba. ಆದ್ರೆ ಫ್ಯೂಚರ್ ಬರೋ ಪ್ರಾಬ್ಲಮ್ಸ್ ನ ಯಾರು ತಪ್ಪಿಸಕಾಗಲ್ಲ. ಆ ತರ ಆಗಂಗಿದ್ರೆ ಈಗ ಎರಡೆರಡು ಸಲ ಮಾಡಿರೋರೆಲ್ಲ ಇವತ್ ಜೈಲಲ್ಲಿ ಇರ್ಬೇಕಿತ್ತು. ಅವರೆಲ್ಲ ಸಕ್ಸಸ್ ಮಾಡಿ ಓಡಾಡ್ಕೊಂಡಿದ್ದಾರೆ. ನೋಡ್ರೋ, ನಿಮ್ಗೆಲ್ಲ ನನ್ನ ಪವರ್ ಬಗ್ಗೆ ಗೊತ್ತಲ್ಲ, ಹಾಗೆ ಮಾಡೋಣ. ಈ ಔಷಧಿ ನಾ ಯಾವ ಫ್ರೇಮ್ ಅಲ್ಲಿ ಇವರಿಲ್ಲ ಅಂತ ಯೋಚನೆ ಮಾಡ್ತಿದ್ಯಾ? ನಾವು ನಿನ್ನಾಗೆ ಮೇರೆದ ದೊಡ್ಡ ಮನುಷ್ಯರೇ. ನಿನ್ ಕಾಲೇಜ್ನಲ್ಲೇ ಓದಿದ್ ನಿನ್ ಜೂನಿಯರ್, ನಿನ್ ಎಲ್ಲಾ ಗುಡ್ ಹ್ಯಾಬಿಟ್ಸ್ ನಿಂದ ಇನ್ಸ್ಪೈರ್ ಆಗಿ ನೀನ್ ಹೋದ ದಾರಿಲೇ ನಡೆದ ನಿನ್ನ ಫ್ಯಾನ್ಸ್ ಮೊನ್ನೆ 31st ನೈಟ್ ರಾತ್ರಿ 1:30 ನಮ್ ವ್ಯಾಲಿಡಿಟಿ ಮುಗೀತು. ಮೊನ್ನೆ 31st ರಾತ್ರಿ ದಾಸರಳ್ಳಿ ಫ್ಲೈಓವರ್ ಮೇಲೆ ವೀಲಿಂಗ್ ಮಾಡ್ತಿದ್ದಿಬ್ರು ಹುಡುಗರು ವೋಲ್ವೋ ಬಸ್ ಕೆಳಗಡೆ ಸಿಕ್ಕಿ ಚಟ್ನಿ ಆಗೋದ್ರಲ್ಲ, ನಿನ್ ಗೊತ್ತಾ? ಆ ಹುಡುಗರು ನಾವೇ. ಬಂದ್ರೆ ಜೊತೆಲೆ, ಬರ್ಲಿಲ್ಲ ಅಂದ್ರೆ ಎಳ್ಕೊಂಡು ತಡದವ್ರನ್ನ. ಹೇಳು. ಏ ರಾಜೇಶ, ಎಲ್ಲೋ ಇದ್ಯಾ? ನಮಗೆಲ್ಲ ಇಲ್ಲಿಗೆ ಬರಕ್ ಕೇಳ್ಬಿಟ್ಟು ನೀನೇ ಇಲ್ವಲ್ಲೋ, ಏನ್ ಎದ್ರು ಬಿಟ್ಯಾ? ಬರ್ತಾ ಇದೀನಿ, ಬರ್ತಾ ಇದೀನಿ. ಏನಿಲ್ಲ ಕಣ, ಬಂದೆ ಬಂದೆ, ಬರ್ತಾ ಇದೀನಿ. ಎಲ್ಲಿದ್ದೀರೋ ನೋಡ್ರ, ನಾಳೆ ಎಲ್ಲ ರೆಡಿ ಆಗಿರ್ಬೇಕು. ಹೇಯ್, ಆ ಚಂದ್ರನ್ ಕೇಳ, ಅವ್ನು ಇನ್ನೋವ ಕಾರ್ ಎತ್ಕೊಂಬರಕ್ಕೆ. ಹೇಯ್, ನಾನು ಹೇಳ್ದಷ್ಟು ಕೇಳ್ರ. ಏಯ್, ಅವನ್ ಬಿಡ್ರ, ಅವ್ನ್ ಬಂದ್ರೆಷ್ಟು ಬಿಟ್ರೆಷ್ಟು, ಪುಕ್ಕಲ್ ನನ್ ಮಗ. ನೋಡ್ರ, ನಾಳೆ ಅವಳಗೊಂದು ಗತಿ ಕಾಣಿಸ್ಲೇಬೇಕಷ್ಟೇ. ಸರಿ ಅಂಕಲ್, ರಾಜೇಶನ್ ಬಿಹೇವಿಯರ್ ಬಗ್ಗೆ ನಾನು ನಿಮ್ಗೆ ಎಷ್ಟೋ ಸಲ ಎಚ್ಚರಿಕೆ ಕೊಟ್ಟೆ, ಅದನ್ನ ನೀವು ಇಗ್ನೋರ್ ಮಾಡಿದ್ರಿ. ಐ ಆಮ್ ಸಾರಿ ಟು ಸೇ ದಿಸ್, ಯು ಆರ್ ಎ ಫೇಲ್ಯೂರ್ ಫಾದರ್. ನಾಳೆ ಅವನು ಮಾಡೋ ಕೊಟ್ಟಿರೋ ಕೆಲಸದಿಂದ ನಿಮ್ಮ ಗೌರವ ಹಾಳಾಗೋದಂತೂ ಗ್ಯಾರಂಟಿ. ಈಗ ನೀವು ನಾನು ಹೇಳ್ದಾಗ ಮಾಡದೆ ಹೋದ್ರೆ ಫ್ಯೂಚರ್ ಹಾಳಾಗೋದು ಅಷ್ಟೇ ಗ್ಯಾರಂಟಿ. ಹೌದಪ್ಪ, ಹೌದು, ತಪ್ಪು ಮಾಡಿಬಿಟ್ಟೆ. ಈಗ ನಿನ್ನ ಸ್ನೇಹಿತನ ತಡೆಯೋಕ್ಕೂ ನನ್ನ ಕೈಲಾಗಲಿಲ್ಲ. ಐ ಆಮ್ ಸಾರಿ ಕಿರಣ್, ಐ ಆಮ್ ಸಾರಿ, ಐ ಆಮ್ ಸಾರಿ, ಐ ಆಮ್ ಸಾರಿ.
ಕಿರಣ್ ಫೋನ್ ಆಫ್ ಮಾಡೋ. ರಜೇಶ್ ನಿಮ್ ಡ್ಯಾಡಿ ಕಣೋ. ಹಲೋ ಅಂಕಲ್. ಏನಾಯ್ತು ಅಂಕಲ್? ಅಂಕಲ್ ತಮಾಷೆ ಮಾಡಿ ಅಂಕಲ್, ರಾಜೇಶ್ ಇಲ್ಲ ದೂರದಲ್ಲಿದ್ದಾನೆ, ನಾನು ಕಾಲ್ ಮಾಡಿ ಹೇಳ್ತೀನಿ. ಸರಿ ಅಂಕಲ್. ರಾಜೇಶ್ ನಿಮ್ ತಂಗಿ ಬೆಳೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ನಮ್ಮಾಗೆ ನಾಲ್ಕೈದು ಜನ ಹುಡುಗರು ಎತ್ತಾಕೊಂಡೋಗಿ ಇವತ್ತಿನ ದಿನ ನನ್ನ ಜೀವನದಲ್ಲಿ ಮೋಸ್ಟ್ ಮೆಮೊರೇಬಲ್ ಡೇನೇ ಆಗೋಯ್ತು. ಇದಕ್ಕೆಲ್ಲ ಕಾರಣ ಆದೋನು ನನ್ನ ಸ್ನೇಹಿತ. ಹೇಳಿದ್ನಲ್ಲ ದೊಡ್ಡ ವ್ಯಕ್ತಿ, ನನ್ ಮಗ ಕಿರಣ್ ದೊಡ್ಡ ವ್ಯಕ್ತಿ. ಇಂತಹ ಒಳ್ಳೆ ಮಗನ್ ಕೊಟ್ಟಿಯಲ್ಲಪ್ಪ ದೇವ್ರೆ, ನನಗಷ್ಟೇ ಸಾಕು. ನಮ್ಮ ಮಕ್ಕಳಿಗೆ ಸರಿಯಾದ ಸಮಯದಲ್ಲಿ ಸರಿಯಾದ ದಾರಿ ತೋರಿಸಿದರೆ ಮಾತ್ರ ಅವರ ಬದುಕು ಬಂಗಾರವಾಗುತ್ತದೆ. ಇಲ್ಲದೆ ಹೋದ್ರೆ ಅವರ ಬಾಳನ್ನು ನೋಡಿ ನಾವೇ ಬಾಯಿ ಬಡಿದುಕೊಳ್ಳಬೇಕಾಗುತ್ತೆ. ಸ್ಮೋಕಿಂಗ್ ನಿಂದ ಹಿಡಿದು ರೇಪ್ ವರೆಗೂ ನಮ್ಮ ಹುಡುಗರು ಮಾಡಬಹುದಾದ ಎಂತಹದ್ದೇ ತಪ್ಪಾಗಿರಬಹುದು, ಆ ತಪ್ಪಿನ ಹಿಂದೆ ನಮ್ಮದು ಸಹ ಪರೋಕ್ಷ ಪಾಲುದಾರಿಕೆ ಇರುತ್ತದೆ. ಅದು ನಮ್ಮ ಮಕ್ಕಳ ನಡವಳಿಕೆ ಬಗ್ಗೆ ನಮಗಿರೋ ನಿರ್ಲಕ್ಷ್ಯ. ಇತ್ತೀಚಿನ ದಿನಗಳಲ್ಲಿ ಈ ಅತ್ಯಾಚಾರಗಳ ಸರಮಾಲೆ ದೇಶದ ಅತಿದೊಡ್ಡ ಸಾಂಕ್ರಾಮಿಕ ಪಿಡುಗಾಗಿ ಹೋಗಿದೆ. ಈ ಅನಿಷ್ಟಕ್ಕೆ ಬಲಿಯಾಗುತ್ತಿರುವ ಎಳೆಯ ಮಕ್ಕಳು, ಹರೆಯದ ಯುವತಿಯರು, ವಿವಾಹಿತ ಮಹಿಳೆಯರ ಬದುಕು ನರಕ ಸದೃಶ. ದೇಹ ಮತ್ತು ಆತ್ಮಗಳನ್ನು ತೀವ್ರವಾಗಿ ಘಾಸಿಗೊಳಿಸುವ ಈ ಹೇಯ ಕೃತ್ಯ ಮನುಷ್ಯನ ನೈತಿಕತೆಯ ಅಧಃಪತನದ ಸಂಕೇತ. ಈ ದುರಾಚಾರವನ್ನು ತಡೆಯಲು ನಾವು ನಮಗೆ ತಿಳಿದ ರೀತಿಯಲ್ಲಿ ಪ್ರಯತ್ನಿಸಬೇಕು. ಬನ್ನಿ, ಇಂದಿನಿಂದ ನಾವೆಲ್ಲರೂ ದೇಶದ ಈ ತಲೆನೋವು ಮತ್ತು ಭೂಮಿಯ ಎದೆನೋವನ್ನು ಕಡಿಮೆ ಮಾಡಲು ಪ್ರಯತ್ನಿಸೋಣ. ಜೈ ಹಿಂದ್. ಅಮ್ಮ ನಾನ್ ಹೋಗ್ ಬರ್ತೀನಮ್ಮ. ಸರಿ, ಹುಷಾರಾಗಿ ಹೋಗಿ ಬೇಗ ಬಂದ್ಬಿಡು, 12 ಗಂಟೆ ಒಳಗ್ ಮನೇಲಿ ಇರ್ಬೇಕು ನೀನು. ಸರಿನಮ್ಮ, ಆಯ್ತು, ಬರ್ತೀನಿ ಡ್ಯಾಡಿ. ಸರಿ ಪುಟ್ಟ, ಬಾಯ್. ಕುಮಾರ್, ನೀನ್ ಎಲ್ಲಿ ಕೊಟ್ಟೆ? ಡ್ಯಾಡಿ, ಫ್ರೆಂಡ್ಸ್ ಜೊತೆ ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೀನಿ. ಏನಲ್ಲಿ ಕೆಲ್ಸ?
ಪ್ರಾಜೆಕ್ಟ್ ವರ್ಕ್ಗೋಸ್ಕರ ಸ್ವಲ್ಪ ಮೆಟೀರಿಯಲ್ ತರಬೇಕಾಗಿತ್ತು. ಎಷ್ಟೊತ್ತಿಗೆ ಬರ್ತೀಯಪ್ಪ? ಬೇಗ ಬಂದ್ಬಿಡ್ತೀನಿ ಡ್ಯಾಡಿ. ಸರಿ ಹೋಗ್ಬಿಡ್ಬಾ.